ಇದೇ ರುದ್ರಭೂಮಿ, ಇದೇ ರುದ್ರಭೂಮಿ. ಭರತಖಂಡದಲ್ಲಿ ಪವಿತ್ರವೆನಿಸಿದ ವಂಶ ಗಾಂಧಾರ ವಂಶ. ಆ ವಂಶವನ್ನೇ ಸರ್ವನಾಶಗೈದ ಇದೇ ರುದ್ರಭೂಮಿ. ನನ್ನ ವಂಶವನ್ನು ಸರ್ವನಾಶಗೈದ ಇದೇ ರುದ್ರಭೂಮಿ. ನನ್ನ ಜನ್ಮದಾತನನ್ನು ಮತ್ತು ನನ್ನ 99 ಮಂದಿ ಸಹೋದರರನ್ನು ಪ್ರಿಯಗೈದ ಪುಣ್ಯ ಸ್ಥಳ ಅಪ್ಪಾಜಿ. ಈ ಶಕುನಿ ಮಾಡುವ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸಿ. ಶಕುನಿ, ಅಂದು ನಿನ್ನ ತಮ್ಮಂದಿರಲ್ಲಿ ಮಾಡಿದ ದುರ್ಯೋಧನ ಮಾಡಿದ ಮೋಸಕ್ಕೆ ನೀನು ಮಾಡಿದ ಶಪಥವೇನಾಯಿತು? ಅಂದು ನೀನು ಮಾಡಿದ ಶಪಥವೇನಾಯಿತು? ಏನಾಯಿತು? ಏನಾಯಿತು? ಈ ಸೌಬಲ ರಾಜಶಕುನಿಯ ಆಶ್ವಾಸನೆಯನ್ನು ಹಲ್ಲೆಗಳೆಯುತ್ತಿರುವ ಅಧಮ ಮರುಳುಗಳೇ ಸತ್ತು. ಏಕೆ ಏಕೆ ಈ ಕುಕ್ಷುಕ ಕಂಠದ ಕರ್ಕಶಕೇಕೆ? ಏನೀ ಪ್ರಳಯ ಅಗ್ನಿಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಕಂಡಂತ ಮಾರುತದ ತಾಂಡವ ನೃತ್ಯ. ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷುಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಸೇಡಿನ ಸರ್ಪ, ಸೇಡಿನ ಸರ್ಪ, ಕಪಟ ದ್ಯೂತ, ವಿದ್ಯಾ ವಿಶಾರದನಾದ ಈ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮರ್ತ, ದುರ್ನೀತ, ದುರುಳ ದುರ್ಯೋಧನನೇ ಕೇಳು. ನಿರಪರಾಧಿಗಳಾದ ಗಾಂಧಾರ ವಂಶೋದ್ಧಾರಕನಾದ ನನ್ನ ಜನ್ಮದಾತನನ್ನು, ಹೇ ಜನ್ಮದಾತ, ಹೇ ಜನ್ಮದಾತ, ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸಹೋದರರನ್ನು ನಿನ್ನ ಕಗ್ಗತ್ತಲೆ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಕಡು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಅಪ್ಪ, ನನ್ನ ಗುಂಡಿಗೆಗೆ ಕೋಟಿ ಕಟಾರಿಗಳು ನಾಟಿ ಈಗಲೂ ಸಿಡಿದಂತಾಗುವುದು ಕೌರವ, ಈಗಲೂ ಸಿಡಿದಂತಾಗುವುದು ಕೌರವ. ಏ ಕೌರವ, ಅಂದು ನೀನು ನಿನ್ನ ಕಗ್ಗತ್ತಲೆ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಕಡು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಅಪ್ಪ, ಕೌರವ, ಅಂದು ನೀನು ದಿನಕ್ಕೊಂದಿಡಿ ಅನ್ನ
ಒಂದೇ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಆ ಇಡೀ ಅನ್ನ ಒಂದೇ ಒಂದು ಒಳಲೆ ನೀರಿನಿಂದ ನಮ್ಮಗಳ ಹಸಿವು ನಮ್ಮಗಳ ಹಸಿವು ನೀಗುತ್ತಿರಲಿಲ್ಲ ಕೌರವ, ನೀಗುತ್ತಿರಲಿಲ್ಲ. ಆಗ ನನ್ನ ಸಹೋದರರೆಲ್ಲರೂ ಸೇರಿ ಸಾಮೂಹಿಕವಾಗಿ ನಿರ್ಧರಿಸಿ ಅವರೆಲ್ಲರೂ ಉಪವಾಸ ಮಾಡಿ ಆ 100 ಜನರ ತುತ್ತನ್ನು ನನಗಿಟ್ಟು ಒಬ್ಬೊಬ್ಬರಾಗಿ ಹತರಾಗಿ ಹೋದರು ಕೌರವ, ಹತರಾಗಿ ಹೋದರು. ಆ ದಾರುಣ್ಯ ದೃಶ್ಯವು ನನ್ನ ಸ್ಮೃತಿ ಪಟಲದಿಂದ ಅಳಿಯದೆ ಉಳಿದು ನಿರಂತರ ಬಡಭಾಗ್ಯ ಜ್ವಾಲೆಯಲ್ಲಿ ಇನ್ನೊಂದು ಬೆಂದು ಕುಕ್ಕಿ ಕುಶವಾಗಿರುವ ನನ್ನ ಶರೀರವನ್ನು ಅಣುವಣುವಾಗಿ ಛಿದ್ರವಾಗಿ ತುಂಡು ತುಂಡಾಗಿ ತುಂಡರಿಸಿ ನೋಡಿದರೆ ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರ. ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ ಕೌರವ, ನನ್ನಲ್ಲಿ ಉಳಿದಿಲ್ಲ, ಉಳಿಯುವುದೂ ಇಲ್ಲ. ನಾನೇನು ಸಾಮಾನ್ಯನೇ? ನಾನೇನು ಸಾಮಾನ್ಯನೇ? ಎಲ್ಲ ನಿನ್ನ ಪಾಲಿನ ಶನಿ. ನಾನು ಸಹ ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರನ್ನೊಳಗೊಂಡು ಸಮಸ್ತ ಸಾಮಂತ ರಾಜರಿಂದ ಓಲೈಸಿಕೊಂಡು ಈ ಭವ್ಯ ಸಿಂಹಾಸನವನ್ನು ಆಳಬಹುದಾಗಿತ್ತು. ಜೈವಾಶ್ವಬಲರಾಜ, ಜೈವಾಶ್ವಬಲರಾಜ. ಆಳಬಹುದಾಗಿತ್ತು. ಆದರೆ ನಿನ್ನ ಕುತಂತ್ರದಿಂದ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ ಕೌರವ, ಆದರೂ ಚಿಂತೆ ಇಲ್ಲ. ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ವಜ್ರವನ್ನು ವಜ್ರದಿಂದ ಛೇದಿಸಬೇಕು. ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಗೊಳಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲೇ ನಡೆಸಿದೆನು. ಕೌರವ,
ಏನೂ ಅರಿಯದ ನನ್ನ ಸಹೋದರರನ್ನು ನಿರಾಕಾರದಿಂದ ಕೊಂದೆ. ಆ ದ್ವೇಷಕ್ಕಾಗಿ ನನ್ನ ಒಡಲಲ್ಲಿ ದಗದಗನೆ ಹತ್ತಿ ಉರಿಯುತ್ತಿರುವುದು ಕೌರವ. ದಗದಗನೆತ್ತಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಕೌರವ ದಗದಗನೆತ್ತಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹೊರಳಿದ ದಾಗಳೆಲ್ಲೂ ಉಳಿಯುವುದೆಂದು ಕುರುವಂಶದರು. ಹೊರಳಿದ ದಾಗಳೆಲ್ಲೂ ಉಳಿಯುವುದೆಂದು ಕುರುವಂಶದರು. ದಗದಗನೆತ್ತಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹತ್ತಿನವತಿಯ ಸೆರೆಯಲ್ಲಿ ಇಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹತ್ತಿನವತಿಯ ಸೆರೆಯಲ್ಲಿ ಇಟ್ಟನು. ಅಣ್ಣ ತಮ್ಮಂದಿರು ನಾವು ಅಣ್ಣ ತಮ್ಮಂದಿರು ನಾವು ನಮಗೊದಗುವುದು ಸೆರೆಮನೆ ಸಾವು. ದಗದಗನೆತ್ತಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದೂರ್ವರಲೊಬ್ಬನೆ ಉಳಿದಿಯನೀಗ ತೀರಿಸಲನು ಸಾಲವ ಬೇಗ. ದೂರ್ವರಲೊಬ್ಬನೆ ಉಳಿದಿಯನೀಗ ತೀರಿಸಲನು ಜನ ಸಾಲವ ಬೇಗ. ಎಮ್ಮರವಾಗಿದ ಎಣ್ಣೆಯ ಸೇಡು ಸೇಡು ಸೇಡು. ಎಮ್ಮರವಾಗಿದ ಎಣ್ಣೆಯ ಸೇಡು ಸ್ವಚಾಲವೆಂದು ಕೌರವನಾಡು. ದಗದಗನೆತ್ತಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹೊಳಬೇಡಿ ಹೊಳಬೇಡಿ ನನ್ನಾತ ಭಾಗ್ಯ ಸಹೋದರರೇ. ಹೊಳಬೇಡಿರಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮ್ಮ ನಿರಾಂಜನವನ್ನು ಮಾಡಿಸುವೆನು. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಭಯಾನಕ, ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಬಂದು ಒಂದೇ ಒಂದು ನಿಟ್ಟುಸಿರು ಬಿಡುವವರಿಲ್ಲದಂತೆ ಮಾಡಿ ನರಕದ ಮಾರ್ಗವನ್ನೇ ಹಿಡಿಸುವೆನು. ನಿನಗೆ ಶಕುನಿ ಅಲ್ಲವಯ್ಯ, ನಿನ್ನ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಏದಯ್ಯ ಹೊಸಿದ ಎಪ್ಪುಳಿಯತ್ತಾಗಿರುವೆ. ಭಾವ,
ನಾನು ಮಾಡಿದ ಕಾರ್ಯ ಯುಕ್ತವಾಯಿತೇ ಅಥವಾ ವಿರುದ್ಧವಾಯಿತೇ? ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ಮಾವ, ನೂತನ ವಿಚಾರ ಈ ದಾತನಿಗೆ ಏಕೆ ಮಾವ? ಈ ದುರ್ಯೋಧನನು ಅಸಹಾಯ ಶೂರನೆಂದು ತಿಳಿ ತನ್ನೆರಡು ತೋಳ್ಬಲದಿಂದ ಸಮಸ್ತ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜಾತಿ ಹಿಂಸೆ, ಸುಯುತ ಗಲಹ ಇದು ಉಚಿತವಾದ ಕಾರ್ಯವೇ? ಚಿಂತೆ ಏಕೆ ಕುರುರಾಜ? ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ. ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವಾ ಕೃಷ್ಣ ಗೈದ ಪರ್ಯಾಯ ಎಲ್ಲವ ನೋಡಲು ಕೃಷ್ಣ ಗೈದ ಪರ್ಯಾಯ ಎಲ್ಲವ ನೋಡಲು ನಿಲ್ಲದೆ ಮನವೋ ತಲೆ ನೀಡುವುದನ್ನ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರವರ್ತಕಲ ರಾಜ್ಯ ಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ. ಶಾಂತಿ ಸಂಧಾನ ಏನು ಸಹೋದರ, ನಂದಗೋಪಾಲನು ಹಸ್ತಿನಾವತಿಗೆ ಬಂದಿರುವನೆ. ಹೋಗು ಸಹೋದರ, ಸತ್ಕಾರ ಕೂಟವನ್ನು ಸಿದ್ಧಪಡಿಸು, ಸ್ವಾಗತಿಸಿ ಕರೆತರೋಣ. ಅಗ್ರಜ ಅಗ್ರಜಾನ್ವಿತಕ್ಕೆ ಯದು ನಂದನನು ಅಗ್ರಜಾನ್ವಿತಕ್ಕೆ ಯದು ನಂದನನು ದರಿದ್ರಾನ್ವಿತ ವಿದುರನ ಗೆಳೆಯಂ ಸಂಧಿಸಲ್ ಪಣ ಕುಟೀರಕ್ಕೆ ಹೋಗಿರ್ಪನೈ ಸಹಿಸಲ ಸದಳವು ಎನಗೆ ಸಹಿಸಲು ಸದಳವು ಎನಗೆ ಅಗ್ರಜ ಇದೇನು ಅಗ್ರಜ ಹೀಗೆ ಹೇಳುವೆ? ಕೃಷ್ಣನು ವಿದುರನ ಮನೆ ಆಶ್ರಯಿಸಿರುವನು. ಎಷ್ಟೊಂದು ಅವಹೇಳನ, ಅಪಮಾನಕರ. ಅವಹೇಳನವಲ್ಲ ಪ್ರಿಯ ಸಹೋದರ, ಮತ್ತೆ ಯದುಪತಿಯು ಭಕ್ತರ ಪರಾಧೀನನು ಇರಬಹುದು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಓಹೋ, ಈ ದಿನ ಭಕ್ತನ ಸತ್ಕಾರವನ್ನ ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನಡೆ, ನೀನು ಚಿಂತಿಸಬೇಡ. ರಾಯಭಾರಿಯಾಗಿ ಬಂದವನು ರಾಜ್ಯ ಮರ್ಯಾದೆಯನ್ನು ಧಿಕ್ಕರಿಸುವುದು ಅಪಮಾನಕರ. ದುರಪರಾಧ ದ್ರೋಹಿಗಳ ಮದವ ಮದವ ಕ್ಷಣಂ ದುರಪರಾಧ ದ್ರೋಹಿಗಳ ಮದವ ಮದವ ಕ್ಷಣಂ ಮದವ ಮರಿವ ಕ್ಷಣಂ ಮದವ ಮರಿವ ಕ್ಷಣಂ ಬಂಡರನ್ನು ಛೇದಿಸಿ ಸರದಿ ಜಯಿಸಿ ಬರುವನು. ಬಂಡರನ್ನು ಛೇದಿಸಿ ಸರದಿ ಜಯಿಸಿ ಬರುವನು. ಮದದಿ ಮೆರವ ಅದಮರನ್ನು ಶಿರವ ಕಡಿದು ಬರುವನು. ದುರಪರಾಧ ದ್ರೋಹಿಗಳ ಮದವ ಮರಿವ ಕ್ಷಣಂ ಮದವ ಮರಿವ ಕ್ಷಣಂ ಮದವ ಮರಿವ ಕ್ಷಣಂ. ಸಹೋದರ, ಸಹೋದರ, ಅಬ್ಬಾ, ಅಭಿಮಾನಿಶಾಲಿಯಾದ ನನ್ನ ಸಹೋದರನನ್ನು ಸಮಾಧಾನ ಪಡಿಸುವುದು ನನಗೂ ಒಂದೊಂದು ಸಾರಿ ದುಸ್ಸಾಧ್ಯವೆನಿಸುವುದು. ನೋಡಿದೆಯ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವನ್ನ ಮದಗಜಗಳೆಷ್ಟು ಹಾಕಿದರೆ ಸಿಂಹಕ್ಕೆ ಸಾಟಿ. ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ಕೃಷ್ಣನು ಶಾಂತಿಗಾಗಿ ಬಂದವನಲ್ಲ ಸುಯೋಧನ. ಹಾಗಿದ್ದರೆ ಆ ದಾಸಿ ಪುತ್ರನ ಮುರುಕು ಜೋಪುಡಿಯನ್ನು ಆಶ್ರಯಿಸಿದ್ದೇನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯದ ನಷ್ಟದಿಂದ ವಂಚಿತನಾಗಿ
ನೀನು ಈ ಅಪಮಾನವನ್ನು ಹೇಗೆ ಸಹಿಸಿಕೊಳ್ಳುವೆ ನಾ ಕಾಡೆ? ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ಸಂದೇಹ ಬೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಭರತ ವರ್ಷದಲ್ಲಿ ಕ್ಷತ್ರಿಯನನ್ನು ನಿರ್ಮೂಲನ ಮಾಡಲೆಂದೇ ಆತನ ಅವತರಿಸಿರುವನು. ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಕಂಸನನ್ನು ವಧಿಸಿ ಹರುಳೋ ಮುರುಳೋ ಮುದುಕರಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರರನ್ನು ಸುರಪಾನಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಅಂಥವನಿಗೆ ಮನ್ನಣೆ ಕೌರವ. ಹಾಗಾದರೆ ನನ್ನ ಮಹಾದಿನ ದ್ವಾರಿಕೆಗೆ ಕಳಿಸಿದ್ದೇಕೆ ಮಾವ? ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನ ಯಾಚಿಸುವುದು ಈ ದುರ್ಯೋಧನನಿಗೆ ಅದು ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ಉದ್ದೇಶ? ಸರ್ಪದ ವಿಷದ ಅಲ್ಲನ್ನು ಕಿತ್ತು ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತವಾದ ಸೈನ್ಯವು ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನು ಸೈನ್ಯ ಸಮೇತ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ ನೀನು ಬೇಡ, ನಿನ್ನ ಪಕ್ಷ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು. ಮಾವ, ನೀನು ಹೇಳುವಂತೆ ಕೃಷ್ಣನು ವಂಚಕನೇ ಇರಬಹುದು. ಆದರೆ ಆ ಮಾಯಾವಿಯ ಮೇಲಿನ ದ್ವೇಷದಿಂದ ಪಾಪ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಇದಾವ ಧರ್ಮ ಸಂಕಟ. ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಇವೆಲ್ಲವನ್ನು ಎಲ್ಲಿಂದ ಕಲಿತ ನನ್ನ ಸೋದರಳಿಯ? ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರಯ್ಯ. ನೀನು ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಅಲ್ಲವಯ್ಯ, ಪಗಡೆಯಾಟದಲ್ಲಿ ಅವರಿಗೆ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಒಂದೆಂದರೇನಯ್ಯ? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಅದು ರಣಕ್ಷೇತ್ರದಲ್ಲಿ ಸೆಣಸಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೇಕೆ ಈ ದೈನ್ಯರತಿ ದೇಹಿ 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 ಎಂದ. ಸರಿಯಾಗಿ ಹೇಳಿದೆ ಸೌಮರ ರಾಜ. ಕೌಂತೆಯರ ಕರದೊಳ್ ಕಸು ಬಿದ್ದೊಡೆ ಮಾವ. ಕೌಂತೆಯರ ಕರದೊಳ್ ಕಸು ಬಿದ್ದೊಡೆ ಕದಮರಂಗದಲ್ಲಿ ಕಾದಾಡಲಿ ಮಾವ. ಕರಚಾಚಿ ಕೃಪಾ ಭಿಕ್ಷಯಂ ಕೇಳುಡೆ ಕರಚಾಚಿ ಕೃಪಾ ಭಿಕ್ಷಯಂ ಕೇಳುಡೆ ಕರಚಾಚಿ ಕೃಪಾ ಭಿಕ್ಷಯಂ ಕೇಳುಡೆ. ಕೊಡಲೆಂಬ ಛಲದಿಂದ ಕದಲನಿ ಕೌರವೇಶ ಕ್ಷಾತ್ರ ಕುಲ ಪುಂಗವ ಚಲದಳೋರ್ವ ಚಲದಂಕಮಲ್ಲ. ಸರಿಯಾಗಿ ಹೇಳಿದೆ ಸೌಮರಾಜ. ಪಾಂಡವರಿಗೆ ಯುದ್ಧದ ಹೊರತಾಗಿ ಸೂಜಿ ಮನೆಯಷ್ಟು ಸಹ ಸ್ಥಳವನ್ನು ಕೊಡುವುದಿಲ್ಲ.
ಇದೇ ನನ್ನ ಸಂಕಲ್ಪ. ಕೊಡಬಾರದು, ಆ ಕೊಡಲು ನಾನು ಬಿಡುವುದೂ ಇಲ್ಲ. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಆ ಕೃಷ್ಣನು ಸಂಧಿ ವಿಚಾರದಲ್ಲಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೆ ತಕ್ಕ ಆಗಲೇಬೇಕು. ಕೌರವೇಶ್ವರ, ಇದರಲ್ಲಿ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ಜ್ಞಾಪಿಸಿಕೊಳ್ಳುವೆನು. ಮಾವ, ಈ ದುರ್ಯೋಧನ ನಿನ್ನ ಸಲಹೆ ಹೊರತಾಗಿ ಬೇರೇನನ್ನು ಮಾಡುವುದಿಲ್ಲ. ಎಂತಿದ್ದರೂ ಹೇಗಿದ್ದರೂ ಈ ದುರ್ಯೋಧನನ ಛಲವಿದೆಯಲ್ಲ, ಅದು ಕಗ್ಗಲ್ಲಿನಂತೆ ಅಚಲ, ಕಗ್ಗಲ್ಲಿನಂತೆ ಅಚಲ. ನಡೇ ಮಾವ. ಕೊಗ್ಗೊಲ್ಲಿನಂತೆ ಅಚಲ, ಕೊಗ್ಗೊಲ್ಲಿನಂತೆ ಅಚಲ. ನಡೆ ಕುರುಕುಲದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ಬೋರ್ಗೊರೆವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವ ನೆಪ್ಪಿಸಿ, ದ್ವೇಷಾಗ್ನಿಯ ಮಿಂಚಿನಂತೆ ಪ್ರಜ್ವಲಿಸಿ, ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಧರೆಯನ್ನು ಹಿಡಿಯುವಂತೆ ಮಾಡಿ, ಆರ್ಭಟಿಸುವ ಗುಡುಗು ಸಿಡಿಲುಗಳ ಧರೆಯನ್ನು ಬಿಡುವಂತೆ ಮಾಡಿ, ಈ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ ಪಾಪಿ. ನನ್ನನ್ನು ನಿನ್ನ ಹಿತೈಷಿ ಎಂದು ಭಾವಿಸಿದೆಯೇನೋ? ಇಲ್ಲ, ನಿನ್ನ ಪಾಲಿನ ಶನಿ. ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನೋ ಅಂದಿಗೆ ಅದು ಕಾಗೆ ಒಕ್ಕ ಗೂಡಾಯಿತು, ಮಾರಿ ಒಕ್ಕ ಬೀಡಾಯಿತು. ಶಕುನಿ ಎಂಬ ಮೂರಕ್ಷರದ ಅರ್ಥವೇನೆಂದು ತಿಳಿದಿರುವೆಯೇನೋ ಮರುಳೆ? ಚ ಎಂದರೆ ಶಕ್ತಿ ಪ್ರಧಾನರಾದ, ಕು ಎಂದರೆ ಈ ನಿನ್ನ ಕುರುವಂಶವನ್ನು, ನೀ ಎಂದರೆ ನಿನ್ನವರಿಂದಲೇ ನಿನ್ನ ನಿಲಮ. ಏನು ಅರಿಯದ ನನ್ನ ಸಹೋದರರನ್ನು ನಿರಾಕಾರದಿಂದ ಕೊಂದೆ. ಕೌರವೇಶ್ವರ, ಏ ಕೌರವ, ಅಧಿಕಾರ ಇದೆ ಎಂದು ಕೊಬ್ಬಿ ಬೆರೆಯುತ್ತಿರುವೇನೋ ಮೂಢ. ಇನ್ನೆಷ್ಟು ದಿನ ತಾನೇ ಇರುವುದು ನಿನ್ನ ಅಧಿಕಾರ? ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮರಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡುವೆ, ರೋಗಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅತಿಯಾಸೆ ತುಂಬುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶಗೈಯುವುದೇ ನನ್ನ ಮನದಲ್ಲಿ. ಕೌರವ, ಅತಿಯಾಸೆ ತುಂಬುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶಗೈಯುವುದು ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ.
ಆ ಭೀಮರಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ರೋಗಿ ನಾನು ನೋಡುವೆ. ವೀರದನು ಹಿಡಿದು ನುಲ್ಲ ವೀರಪಾತನು, ವೀರದನು ಹಿಡಿದು ನುಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡು ಭೂತ ಕರ್ಣನು. ಪಾಪ ಕರ್ಣ ವೀರದರು ಹಿಡಿದು ನುಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಭೂತ ಕರ್ಣನು. ಹಿಡಿದೆತ್ತು ನಿಲ್ಲುವ ಭೀಮಸೇನನು. ಗೌರವ ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲ ಎಂದು ಕುಗ್ಗಿ ಮೆರೆಯಿದೆ. ಆ ಭೀಮರಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ರೋಗಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಪರಮಾತ್ಮ, ದೇವಾ ದೇವಾ ಪರಮಾತ್ಮ ಕೃಷ್ಣ, ಅಗಣಿತ ಗುಣನೇ ನಿನ ಸಮನಾರೋ. ಕೃಷ್ಣ, ಅಗಣಿತ ಗುಣನೇ ನಿನ ಸಮನಾರೋ, ಭೂಲೋಕ ವಂದಿತನೇ ನಿನ ಸಮನಾರೋ. ಪರಮಾತ್ಮ ವಾಸುದೇವ, ಭೂಲೋಕ ವಂದಿತನೇ ನಿನ ಸಮನಾರು. ದೇವಾ ದೇವಾ ಪರಮಾತ್ಮ ವಾಸುದೇವ, ಆದಿಮೂಲ ಅನಂತ ರೂಪ. ಕೃಷ್ಣ, ಆದಿಮೂಲ ಅನಂತ ರೂಪ, ಕರುಣೆಯ
ಭಕ್ತನ ಮೋರೆಯ ಆಲಿಸೆಯೇನೈ ಪರಮಾತ್ಮ ಕೃಷ್ಣ ಭಕ್ತನ ಮೋರೆಯ ಆಲಿಸೆಯೇನೈ ದೇವಾ ದೇವಾ ಪರಮಾತ್ಮ ಕೃಷ್ಣ ಬಾಜಿಪ ಭಕ್ತರ ಬಾಜಿಪ ಭಕ್ತರ ಅಣುರೇಣು ತೃಣ ಕಾಷ್ಟ ಪೂಜ್ಯನೇ ಕೃಷ್ಣ ಅಣುರೇಣು ತೃಣ ಕಾಷ್ಟ ಪೂಜ್ಯನೇ ನಿನ್ನ ಭಕ್ತನ ಮೋರೆಯ ಆಲಿಸೆಯೇನೈ ಪರಮಾತ್ಮ ಭಕ್ತನ ಮೊರೆಯ ಆಲಿಸೆಯೇನೈ ದೇವಾ ದೇವಾ ಪರಮಾತ್ಮ ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು. ಯಾವ ಮಹಿಮಾ ಪುರುಷನನ್ನು ಕಾಣಲು ಯೋಗಿಗಳು ಹಗಲಿರುಳು ನಿರಂತರ ತಪಸ್ಸನ್ನಾಚರಿಸಿ ಬಳಲುತ್ತಿರುವರು. ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯಾಂತರಂಗದಲ್ಲಿ ನೆಲೆಗೊಂಡಿರುವುದು. ಯಾವಾತನು ಸಕಲ ಜೀವಿಗಳಿಗೆ ಆಧಾರನು, ಸಮರ್ಥಕ್ಕೂ ಕರ್ತನು, ಸರ್ವಜ್ಞನು, ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ಪ್ರಾಣವನ್ನು ಧರಿಸಿಕೊಂಡಿರುವನು. ಪರಮಾತ್ಮ ಪರಮಾತ್ಮ ಇದು ಸ್ವೀಕರಿಸುವುದೇವ. ಪರಮಾತ್ಮ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿ ಜಮಾಲ ಕೃಷ್ಣ ವಾಸುದೇವ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರುಶನ ತಾರ. ಪರಮಾತ್ಮ ವಾಸುದೇವ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ ನೀ ಬಾರೆಯ ಮುರಾರಿ
ಭಕ್ತನ ಮೊರೆ ಆಲಿಸಿ ಚೌರಿ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ ಪರಮಾತ್ಮ ಕೃಷ್ಣ ವಾಸುದೇವ ಕೃಷ್ಣ ಪರಮಾತ್ಮ ಧನ್ಯನಾದೆ ಕೃಷ್ಣ ಧನ್ಯನಾದೆ ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಈ ಕುಟೀರವು ಪರಮ ಪವಿತ್ರವಾಯಿತು ದೇವ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದೇರ ರಸ ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಅರಿಸಿದೆಯ ಅಂಧಕಾರ ಮನದಿ ಪರಮಾತ್ಮ ಅರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲಕಡಲೊಳ್ಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ಪಾಲಕಡಲೊಳ್ಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ ಕೃಷ್ಣ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲು ಧರಿಸಿದೆಯ ಪರಮಾತ್ಮ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲು ಧರಿಸಿದೆಯ ಕರಿಯ ಮೊರೆ ಕೇಳಿ ಅರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಪರಮಾತ್ಮ ಕರಿಯ ಮೊರೆ ಕೇಳಿ ಅರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಅರಿಯನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಬಯಸುವೆನು ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ಪರಮಾತ್ಮ ನಿನ್ನ ಕೊಂಡಾಟವು ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬೆಳೆದು ಬಂದಿರುವೆ. ಮೊದಲು ಏನಾದರೂ ಆಹಾರವನ್ನು ಕೊಡು. ಪರಮಾತ್ಮ ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಅಣು ಸ್ವರೂಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆ ದೇವ? ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಕರೆತಂದಿರುವುದು. ನೀನೇನು ಸಾಮಾನ್ಯನೇ?
ವಿದುರ ಕೃಷ್ಣ ಪೊಡವಿಯೋಳ್ ಭಕ್ತ ಶಿರೋಮಣಿ ನೀನು ವಿದುರ ಪರಮಾತ್ಮ ಪೊಡವಿಯೋಳ್ ಭಕ್ತ ಶಿರೋಮಣಿ ನೀನು ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ನಿಜವೇ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ಎತ್ತಹುದರು ಮನ ಹಿತ್ತಲೆ ಬಾರುವುದು ಎತ್ತಪೋದರು ಮನ ಹಿತ್ತಲೆ ಬಾರುವುದು ಶಕ್ತನೆಂದೆನಿಸಿದ ವಿದುರ ವಿದುರ ಶಕ್ತನೆಂದೆನಿಸಿದ ಮೊತ್ತ ಸುಯೋಧನ ವಿದುರ ಪರಮಾತ್ಮ ಶಕ್ತನೆಂದೆನಿಸಿದ ಭಕ್ತ ಸುಯೋಧನ ಭಕ್ತನೇ ನಿನಗಿಂತ ಉತ್ತಮನೇ ರೂಪನೇ ಭಕ್ತನೇ ನಿನಗಿಂತ ಉತ್ತಮನೇ ರೂಪನೇ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ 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 ಪರಮಾತ್ಮ ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನೇನು ಹರಿಯನದವನು ಅದು ಹಾಗಿರಲಿ ವಿದುರ ನನಗೆ ಬಹಳ ಹಸಿವಾಗುತ್ತಿರುವುದು ಮೊದಲು ಏನಾದರೂ ಆಹಾರವನ್ನು ಕೊಡು ಪರಮಾತ್ಮ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನೂ ಇಲ್ಲವಲ್ಲ ದೇವ ಏನು ಕ್ಷೀರವೇ ಕ್ಷೀರವು ನನಗತ್ಯಂತ ಪ್ರಿಯವಾದ ಆಹಾರವಲ್ಲವೇ ಹಿಂದೆ ಕುಚೇಲನು ಬಲು ಭಕ್ತಿಯಿಂದ ತಂದಿದ್ದ ಅವಲಕ್ಕಿ ಸಾರವು ಈಗಲೂ ಸವಿದಂತಿರುವುದು ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಬಲು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಆಹಾ ಈಗಲೂ ಸವಿದಂತಿರುವುದು ಈಗ ನಿನ್ನಲ್ಲಿರುವ ಕ್ಷೀರವು ಅವೆರಡಕ್ಕಿಂತಲೂ ಅತ್ಯುತ್ತಮವಾದವು ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ ಏಕೆ ವಿದುರ ಏಕೆ ತಾಕಪಡುತ್ತೀರಿ ಏನೆಂದು ಹೇಳಲಿ ಪರಮಾತ್ಮ ಈಗ ತಾನೇ ಇದ್ದ ಸ್ವಲ್ಪ ಕ್ಷೀರವನ್ನು ತಮಗರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಪಾನ ಮಾಡಿದೆನು ದೇವ ಏನು ನನಗರ್ಪಿಸಿದೆಯಾ ನನಗರ್ಪಿತವಾದ ಮೇಲೆ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಲ್ಲವೇ ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ ಪರಮಾತ್ಮ ಇದೋ ಸ್ವೀಕರಿಸಿ ನೋಡಿದೆಯಾ ವಿದುರ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವುದು ನೀನೆಂತ ಸುಳ್ಳುಗಾರನಯ್ಯ ಪರಮಾತ್ಮ ಇದರಿಂದ ತಮ್ಮ ತುದಿ ನಾಲಿಗೆಯೂ ನೆನೆಯುವುದಿಲ್ಲವಲ್ಲ ದೇವ ಏಕೆ ನೆನೆಯುವುದಿಲ್ಲ ನೋಡುತ್ತೀರಿ ಪರಮಾತ್ಮ ಕೃಷ್ಣ ಧನ್ಯನಾದೆ ಕೃಷ್ಣ ವಿದುರ ಕೃಷ್ಣ ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನು ತುಂಬಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ ಅದು ಅಲ್ಲಿ ನೋಡು ಹಾ ಪರಮಾತ್ಮ ಅದ್ಭುತ ಅದ್ಭುತ ಧನ್ಯನಾದೆ ಕೃಷ್ಣ ಧನ್ಯನಾದೆ
ಭಕ್ತಿಗೆ ನೀನೊಲಿದು ಭಕ್ತರನ್ನು ಕಾಯುವ ಪರಮಾತ್ಮ. ಭಕ್ತಿಗೆ ನೀನೊಲಿದು ಭಕ್ತರನ್ನು ಕಾಯುವ ಚಿತ್ತದಿ ಪೋರೆವ ಕರುಣಾಕರನೆ ಪರಮಾತ್ಮ. ಚಿತ್ತದಿ ಪೋರೆವ ಕರುಣಾಕರನೆ ನಂಬಿದೆ ನಿರ್ಣಯ ಪಾದವ ನನ್ನಯ್ಯ. ನಂಬಿದೆ ನಿರ್ಣಯ ಪಾದವ ನನ್ನಯ್ಯ. ತನು ಮನ ಪಾವನವಿಂದು ಅರಿಯೇ ದೊರೆಯೇ ಕೃಪೆ ಮಾಡು ನೀ ಬಂದು ಏ ದಿನ ಬಂದು ಜ್ಞಾನ ತಿಂದು ಪರಮಾತ್ಮ. ಏ ದಿನ ಬಂದು ಜ್ಞಾನ ತಿಂದು ಮಂದ ಸ್ಮಿತ ವದನ ರಾಜೀವಲೋಚನ. ಮಂದ ಸ್ಮಿತ ವದನ ರಾಜೀವಲೋಚನ ಕಡಲ ಶಯನೆ ನನ್ನ ಮಧ್ಯದಿ ನಿನ್ನ. ಕಡಲ ಶಯನೆ ನನ್ನ ಹೃದಯ ಮಧ್ಯದಿ ನಿನ್ನ ನಾಮಾಮೃತವೇ ಆ ಕ್ಷೀರ ಪಾಲ ಪರಮಾತ್ಮ. ನಾಮಾಮೃತವೇ ಆ ಕ್ಷೀರ ಪಾಲ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯೋ ಸೋಪಾನ. ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯೋ ಸೋಪಾನ ಸುಗುಣ ತರಂಗನ ಸುಜನ ಮನೋರಂಜನ ಕಂಡೆ ಬಲು ಮೋದವಾಗೊಂಡೆ ಪರಮಾತ್ಮ. ಕಂಡೆ ಬಲು ಮೋದವಾಗೊಂಡೆ ಸುಗುಣ ತರಂಗನ ಸುಜನ ಮನೋರಂಜನ ಕಂಡೆ ಬಲು ಮೋದವಾಗೊಂಡೆ. ಕಂಡೆ ಬಲು ಮೋದವಾಗೊಂಡೆ ಸುಗುಣ ತರಂಗನ. ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ. ನಿಮ್ಮನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು ಪ್ರಭು. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆ. ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪರಿಪಾಲಿಸಿದೆ ದೇವ. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ಪ್ರಭು. ವಿದುರ, ಪರಮಾತ್ಮ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ನಾಂ. ಬಿಡಲಾರೆ ಕೇಳು ವಿದುರ, ಹೃದಯ ಸುತರು ಸಧರ್ಮದೊಳಿರಲು. ವಿದುರ, ಹೃದಯ ಸುತರು ಸಧರ್ಮದೊಳಿರಲು ಅತಿವೆತೆ ಹಿಟ್ಟರು ಕುರುನಂದನರು. ವಿದುರ, ಅತಿವೆತೆ ಹಿಟ್ಟರು ಕುರುನಂದನರು ಸತ್ಯವಂತರಿಗೆ ಶುಭವಲ್ಲವೇಕೆ. ಸತ್ಯವಂತರಿಗೆ ಶುಭವಲ್ಲವೇಕೆ, ಕುಟಿಲಮತಿಗಳಿಗೆ ಶುಭವಿಹುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ
ಕೇಳು ವಿದುರ. ನಾನೆಂದು ಬಲು ಗರ್ಭದಿಮ್ಮೆರವ ಕುರುಕುಲವನ್ನು ದರೆ ಸಹಿಸುವುದೇ. ನಾನೆಂದು ಬಲು ಗರ್ಭದಿಮ್ಮೆರವ ಕುರುಕುಲವನ್ನು ದಯಸಹಿಸುವುದೇ. ಕೆಳಗೆ ಕೇಸರಿಯ ಬಣಕು ಜಂಬೋಗ ಕದಲದಲ್ಲಿ ಜಯ ಗಳಿಸುವರೇ. ಕೆಳಗೆ ಕೇಸರಿಯ ಬಣಕು ಜಂಬೋಗ ಕದಲದಲ್ಲಿ ಜಯ ಗಳಿಸುವರೇ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು. ಮದಾಂಧರವರ ದರ್ಪತನ ಗೈಗುತ ಯುಧಿಷ್ಠರನಿಗೆ ದೈವಂ ಸ್ಥಿರಗೊಳಿಪೆ. ಬಿಡಲಾರೆ ಕೇಳು ವಿದುರ. ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ. ವಿದುರ, ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಬಲು ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ತಿರುಗುವುದು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನು ನೋಡುವಿಯಂತೆ. ಆಗಲಿ ಪರಮಾತ್ಮ. ಜಗದ ಜೀವನದ ತನು ನೀನೆ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ. ಕೃಷ್ಣ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ. ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ವಾಸುದೇವ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವನದಿ. ಪರಮಾತ್ಮ, ಬಲ್ಲವರಿಲ್ಲ ಜಗದ ಜೀವನದಿ. ಭವನೆಗೆ ಸಿಲುಕಿದ ಪ್ರಾಂತಿಯ ಮನುಜರ. ಪರಮಾತ್ಮ, ಭವನೆಗೆ ಸಿಲುಕಿದ ಪ್ರಾಂತಿಯ ಮನುಜರ ಭವರೋಗ ವೈದ್ಯ. ಭವರೋಗ ವೈದ್ಯ ನೀ ಪರಿಪಾಲಿಸೆ. ಜಗದ ಜೀವನದ ತನು ನೀನೆ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ. ಪರಮಾತ್ಮ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ. ಜೀವನದ ತನು ನೀನೆ. ಜಗದ ಜೀವಾತ್ಮನ